ನಿಮ್ಮ ಗೂಂಡಾಟಿಕೆ ಬೆಂಕಿಯಲ್ಲಿ ಬಿದ್ದು ಬರಲಿಕ್ಕೆ ನನಗೆ ಇಷ್ಟವಿಲ್ಲ. ನಿಮ್ಮ ಜೊತೆ ಸಂಬಂಧವನ್ನು ಬೆಳೆಸುವುದಕ್ಕೂ ನನಗಾಗುವುದಿಲ್ಲ. ನನಗೆ ಕೊಟ್ಟಿರುವ ಭಾಷೆನ ನಡೆಸಿಕೊಡ್ತಿರೋ ಇಲ್ವೋ ಅಷ್ಟೇ ಹೇಳಿ ಸಾಕು. ಇದೆಂತ ವಿಷಮಯ ಪರಿಸ್ಥಿತಿಗೆ ತಂದೊಡ್ಡಿದೆ. ಈ ಭಾಷೆಯ ಸಂಕೋಲಿಯಿಂದ ನಾನು ಹೇಗೆ ಪಾರಾಗ? ಇಂಥದ್ದೇ ಭಾಷೆಗಾಗಿ ರಾಮ ವನವಾಸ ಮಾಡಿದ. ಪರಶುರಾಮ ತನ್ನ ತಾಯಿಯನ್ನೇ ಕತ್ತಂದೆ ಕೊಟ್ಟ ಭಾಷೆ ಕಿತ್ತಬಾರದಂತೆ ತಪ್ಪಲಾರೆ. ನಿನ್ನ ಮನದೊಳಗಿರುವ ಸಮಸ್ಯೆಯನ್ನು ಬಡಿದೊಡಿಸಲು ಇಂದು ನನ್ನ ಪ್ರೇಮವನ್ನೇ ಬಲಿಕೊಟ್ಟು ರಾಗಿಯನ್ನು ಧರಿಸಲು ಕೈ ಚಾಚಿ ನಿಂತಿರುವೆ. ಯೋಚಿಸಿದ ಪ್ರೇಮದ ಪ್ರವಾದತ್ತ ನುಗ್ಗುತ್ತಿದ್ದ ನಮ್ಮ ದೋಣಿಯ ಹುಟ್ಟನ್ನೇ ಒಂದೇ ಒಡೆಯ ಕಡೆಯ ಹಾಕಲು ನಿನ್ನ ರಾಗಿಯನ್ನು ಕಟ್ಟು. ಇಂದಿನಿಂದ ಪ್ರೇಮಿಯಂತೆ ಯಾವತ್ತೂ ನಟಿಸಬಾರದು. ಇನಿಯನಂತೆ ನನಗೆ ಯಾವತ್ತೂ ಮುಖವನ್ನು ತೋರಿಸಬಾರದು. ಮಲ್ಲಿಕಾರ್ಜುನನ ಸಾಕ್ಷಿಯಾಗಿ ನಾನು ನಿನ್ನನ್ನು ಇನ್ನೊಮ್ಮೆ ಮಾತನಾಡ. ಒಂದು ವೇಳೆ ಮಾತನಾಡಿಸುವ ಪ್ರಸಂಗ ಬಂದರೆ ಪ್ರೇಷಿಯಾಗಿದ್ದ ನಿನ್ನನ್ನು ನನ್ನ ಸೋದರಿಯನ್ನು ಭಾವಿಸಿ ಮಾತನಾಡು. ಹಾಗೆಯೇ ಈ ಮುಖ ಕೂಡ ತೋರಿಸಲಾಗಿದೆ. ಒಂದು ವೇಳೆ ಈ ಮುಖ ತೋರಿಸುವ ಪ್ರಸಂಗ ಬಂದರೆ ಇನ್ನೇನಾದ ನಾನು ನಿನ್ನ ಅಣ್ಣನಾಗಿ ಮುಖ ತೋರಿಸುವ. ಈ ರಾಖಿಯನ್ನು ಧರಿಸಿದಾಗಿನಿಂದ ನಿನ್ನ ರಕ್ಷಣೆಯ ಪಾಲ ಈ ನುಡಿಗೆ ನನ್ನ ತಂಗಿಗೆ ಕಮಲಿಗೆ ಕೊಡಲು ತಂದ ಈ ಕುಂಕುಮ ಬಳೆ ಹೂಗಳೇ ಸಾಕು. ಇನ್ನು ಸೌಭಾಗ್ಯ ಅಳಸದಿರಲಿ.
ಸಹೋದರಿ, ನಿನ್ನ ಬಾಳು ಈ ಬೆಳಗಳಂತೆ ಸದಾ ಕಂಗೊಳಿಸಲಿ. ನಿನ್ನ ಸಂಸಾರ ಈ ಮಲ್ಲಿಗೆಯಂತೆ ಸೋಲಮವ ಸೂಸುತ್ತಿರುತ್ತದೆ. ತೃಪ್ತಿಯಾಯಿತೆ ತಂಗಿ, ಪ್ರೇಮಾನುರಾಗ ಬಾಳಲ್ಲಿ ತುಂಬಿ ಹೊಸ ಗೀತೆ ಹಾಡುತ್ತಿದೆ ಈ ಬಾಳಿನಲ್ಲಿ. ಪ್ರೇಮಾನುರಾಗ ಬಾಳಲ್ಲಿ ತುಂಬಿ ಪ್ರೇಮಾನುರಾಗ ಬಾಳಲ್ಲಿ ಹುಣಚುಗಳು ಸಂಗೀತ ಆದರೆ ಈ ದುರ್ದೈವಿ ಅಣ್ಣನು ಹೋಗುವ ಮೊದಲು ನಿನಗೊಂದು ಈತ ನುಡಿತು. ನಮ್ಮ ಸಂಬಂಧವನ್ನೇ ಬದಲಿಸಲು ಕಾರಣನಾದ ಆ ನಿನ್ನ ಆಧುನಿಕ ಪ್ರೇಮನ ಬಗ್ಗೆ ಮಾತ್ರ ನೀನು ಜಾಗೃತವಾಗಿ. ಪ್ರೇಮಾನುರಾಗ ಬಾಳಲ್ಲಿ ಮೂಡದೆ ಮನಸ್ಸುಗಳು ಮೂಡದೆ ಗೀತೆ ಹಾಡಿದೆ ಮನಸ್ಸುಗಳು ಮೂಡದೆ ಗೀತೆ ಹಾಡಿದೆ. ಇಲ್ಲ ಇಲ್ಲ, ನಾನಿನ್ನು ಹೋಗುವೆ. ಪ್ರೇಮಾನುರಾಗ